kasi. ನನ್ನೇ ನೋಡ್ತೈತೆ ಯಾವ್ದಿದು ಅಂತ, ನಿಲ್ಬಿಟ್ಟು ಫೋಟೋನೇ ಅಂತ. ಬಾ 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 ದಿವಸ ಇಲ್ಲಿರಲಿಲ್ಲ ಇವಾಗ ಹೋಗ್ಬಿಟ್ಟಾವೆ. ಊರು ಏನಂತ ಕರೀತಾರ ಕೋತಿ, ಕೋತಿ ಅಂತಾನೆ ಕರಿತೀನಿ. ಕೋತಿನೇ ಬಟ್ ಅಂದಿದೆಯಲ್ಲ ದೇವ್ರು. ಮಸ್ತ್ ವೆದರು. ಇದ್ರೆ ಲಾಂಗ್ ಡ್ರೈವ್ ಹೋಗ್ಬೇಕನ್ಸುತ್ತೆ. ನನಗೇನು ಗೊತ್ತಿದೆ ಅಂತ ಗೊತ್ತಿದ್ರೆ ಫಸ್ಟೇ ತರ್ಬೋತಾಗಿತ್ತು. ಅಯ್ಯೋ ತರಿದ್ರೆ ನನ್ನ ಮಗನು ಏನು ಮಾಡ್ತಾವಪ್ಪ, ಹಂಗೆ ಬಾರ್ದು ಅಲ್ಲ, ನನ್ನ ಬಾಯಲ್ಲಿ ಅದೇ ಬರುತ್ತಾ ಇರುತ್ತೆ. ಬಾ ಬಾ ರೋಡೇ ಉದ್ದಕ್ಕೂ ಅವೇ ಆಗ್ಬಿಟ್ಟವೆ. ಬಟ್ ಇಲ್ಲಿ ಹೆಂಗೈತೆ ಅಂದರೆ ಈ ಸೈಡಿಂದ ಹೋಗ್ಬೇಕಾದ್ರೆ ಟ್ರೈ ಮಾಡಿ ನೋಡ್ರಿ, ಮಸ್ತ್ ಇರ್ತೈತೆ ಪ್ಲೇಸ್ ಎಲ್ಲ. ಬಟ್ ಚೆನ್ನಾಗೈತೆ. ಎಲ್ಲರೂ ನನ್ನ ನೋಡ್ತಾರೆ, ಏನಪ್ಪ ಏನು ಮಂಗನ ಮಗ ಹೆಲ್ಮೆಟ್ ಗಿಟ್ ಕಟ್ಕೊಂಡವನೇ ಅಂತ. ಏನು ಮಾಡೋಣ, ದಾರಿ ಬಿಡಪ್ಪ, ದಾರಿ ಬಿಡು, ಹೋಗ್ತೀನಿ. ಬಂದು ಮತ್ತೆ ನಿಂತ್ಕೊಂಡ್ರೆ ಏನು ಮಾಡೋಣ. ಭಯನೇ ಇಲ್ಲಪ್ಪ ಇವಕ್ಕೆ. ಏಯ್ ಚೂ ಚೂ ಎದ್ರಲ್ಲ, ಭಯ ಇಲ್ವಾ? ಅಯ್ಯಯ್ಯ ಛತ್ರದೆಲ್ಲ ಐತೆ. ಬಾ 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 ಬಾ. ಅಯ್ಯೋ ಗ್ಯಾಂಗ್ ಆಗ್ಬಿಟ್ಟವೆ.
ಪಾಪ ಇಂಥ ಪ್ಲೇಸು ಕೋತಿಗಳ ಜೊತೆ ಮಾತಾಡ್ಕೊಂಡು ಹೋಗೋಂಥವ್ನು ನಾನು. ಇಲ್ಲ ಕೊಡ್ತಾರೆ ನಿಮಗೆ, ಕಾಡ್ಗೆ ಹೋಗ್ತೀನಿ ತಾನೆ. ಬಾ. ಹ್ಞೂ ಬಾ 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 ಬಾ. ಬಾ ಬಾ ಬರ್ರ. ಕೈಯಲ್ಲಿ ಕೊಡ್ತಾವಂತಾನೆ ಕಾಯ್ಕೊಂಡು ನಿಂತ್ಕೊಬಿಡ್ತಾವಪ್ಪ. ಕೋತಿ ಕೊಟ್ಟು ಹಾಳು ಮಾಡಬಾರ್ದು. ಅವೇ ದುಡ್ಕೊಂಡು ತಿನ್ನಬೇಕು ಕಾಡಲ್ಲಿ ಹೋಗ್ಬಿಟ್ಟು. ಬಂದು ರೋಡಲ್ಲಿ ಬಂದ್ಬಿಟ್ಟು ಇಸ್ಕೊಂಡು ನಿಂತ್ಕೊಂಡು ಏಯ್ ಕಡಿ ಆಚೆ. ಯಾರ ಹತ್ರ? ನನ್ನ ಹತ್ರ ಹೆಂಗೆ ಗೌನ್ಸಲಿ ಮಾಡ್ತೀರಾ? ಅಂಜಿನಿ ಅಂತ ಬಿಟ್ಟಿದ್ದೀನಿ, ನೆಕ್ಸ್ಟ್ ಟೈಮ್ ನೋಡ್ಕೊಳ್ಳೋಣ. ಬಾ ಬಾ ಬಾ. ಏನು ಕೊಟ್ಟರು ತಿನ್ನಲ್ಲ ನಂಗೆ ಇವು. ಮರಿ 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 ಕೋತಿ ಮರಿ ಹಿಡ್ಕೊಬಿಡೋಣ. ಇದು ಮಾಡ್ಬಿಡೋಣ.